ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಸ್ನೇಹಿತರೆ, ನಿಮಗೆಲ್ಲರಿಗೂ ಪ್ರಪಂಚವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ಅದ್ಭುತ ಸ್ಫೂರ್ತಿದಾಯಕ ಸಂದೇಶವನ್ನು ಕೇಳಿ. ನಿಮ್ಮ ನೊಂದ ಮನಸ್ಸಿಗೆ ಸ್ವಲ್ಪ ಸಾಂತ್ವನ ಮತ್ತು ಧೈರ್ಯ ನೀಡುವಂತಹ ಅದ್ಭುತ ಸಂದೇಶಗಳಿವು. ಪ್ರಕೃತಿಯು ನಮಗೆ ಕಲಿಸುವ ಪಾಠ, ನಮ್ಮ ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸುವಷ್ಟು ಧೈರ್ಯವನ್ನು ಕೊಡುತ್ತದೆ. ಹೌದು, ಪ್ರಕೃತಿ ನಮಗೆ ಎಷ್ಟೆಲ್ಲ ಪಾಠ ಕಲಿಸುತ್ತೆ ಅಂತ ಅಂದ್ಕೊಂಡ್ರೆ ನಿಜಕ್ಕೂ ನಾವು ಅದನ್ನು ಊಹೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಯಾಕಂದರೆ ಪ್ರಕೃತಿ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಮನುಷ್ಯನಿಗೆ ಪಾಠವನ್ನು ಕಲಿಸ್ತಾನೇ ಇರುತ್ತೆ. ಪ್ರಕೃತಿ ನಮಗೆ ಎಷ್ಟೋ ವಿಚಾರಗಳನ್ನು ಹೇಳುತ್ತೆ, ಆದರೆ ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋದಿಲ್ಲ ಅಷ್ಟೇ. ಆದರೆ ಒಮ್ಮೆ ನಮ್ಮನ್ನು ಪೋಷಿಸುತ್ತಿರುವ ಪ್ರಕೃತಿಯು ನಮಗೆ ಹೇಳಲು ಹೊರಟಿರುವ ವಿಚಾರಗಳನ್ನು ಅರ್ಥ ಮಾಡಿಕೊಂಡರೆ ಜೀವನದಲ್ಲಿ ನಮಗಿರುವ ಅರ್ಧಂಬರ್ಧ ಸಮಸ್ಯೆಗಳು ಕಳೆದಂತೆಯೇ ಅರ್ಥ. ಜೀವನದಲ್ಲಿ ಕಷ್ಟಗಳು ಬಂದರೆ ಅದರಲ್ಲೇ ನಾವು ಕಳೆದು ಹೋಗುತ್ತೇವೆ. ಆದರೆ ನಮಗೆ ಪ್ರಕೃತಿಯೇ ಸಾಕಷ್ಟು ಪರಿಹಾರಗಳನ್ನು ನೀಡುತ್ತದೆ, ಎಷ್ಟೋ ಸಮಸ್ಯೆಗೆ ಪರಿಹಾರವನ್ನು ಸಹ ಕೊಡುತ್ತದೆ, ಜೀವನವನ್ನು ಅರ್ಥ ಮಾಡಿಸುತ್ತದೆ. ಆದರೆ ನಮಗೆ ಬಂದ ಕಷ್ಟವನ್ನು ದಾಟಿ ಅದನ್ನು ಎದುರಿಸಿ ನಾವು ಮುಂದೆ ಹೋದರೆ ನಮಗೆ ಜೀವನದಲ್ಲಿ ಸಾಕಷ್ಟು ವಿಚಾರಗಳು ಅರ್ಥವಾಗುತ್ತಾ ಹೋಗುತ್ತದೆ. ಒಬ್ಬ ವ್ಯಾಪಾರಿಯು ಹಣಕಾಸಿನ ವಿಚಾರಕ್ಕೆ ಸಂಬಂಧಿಸಿದಂತೆ ಬೇಸರದಲ್ಲಿ ಇರುತ್ತಾನೆ. ಕೆಲವು ದಿನಗಳಿಂದ ಆತನಿಗೆ ಸರಿಯಾಗಿ ವ್ಯಾಪಾರವೇ ಆಗಿರುವುದಿಲ್ಲ. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಒಬ್ಬ ಸನ್ಯಾಸಿಯ ಬಳಿ ಹೋಗಿ ಪರಿಹಾರವನ್ನ ಕೇಳುತ್ತಾನೆ. ತನಗಿರುವ ಸಮಸ್ಯೆಯನ್ನು ಆತನ ಬಳಿ ಹೇಳಿಕೊಂಡು ಅದಕ್ಕೆ ಏನಾದರೂ ಪರಿಹಾರವನ್ನ ಹೇಳುವಂತೆ ಬೇಡಿಕೊಳ್ಳುತ್ತಾನೆ. ಸಂಕಟದ ಸರೆಮನೆಯಲ್ಲಿ ಬೇಯುತ್ತಿದ್ದೇನೆ, ನಾನು ಸಾಲ ಮಾಡಿದ್ದೇನೆ, ಈಗ ನನ್ನ ಬಳಿ ಯಾರೂ ಬರುತ್ತಿಲ್ಲ, ನನಗೆ ಎಲ್ಲರೂ ಬಹಳ ಸಮಸ್ಯೆ ನೀಡುತ್ತಿದ್ದಾರೆ ಎಂದು ಆ ವ್ಯಾಪಾರಿ ತನ್ನ ನೋವನ್ನೆಲ್ಲ ತೋಡಿಕೊಳ್ಳುತ್ತಾನೆ. ಅದನ್ನು ಕೇಳಿದ ಸನ್ಯಾಸಿ, ನೀನು ಈ ರೀತಿ ಕಷ್ಟಪಡಲು ಕಾರಣ ನೀನು ಮಾಡಿದ ಸಾಲವಲ್ಲ, ನಿನ್ನ ಮನಸ್ಸು ಎನ್ನುತ್ತಾನೆ. ಹಾಗಾದರೆ ಅದರಿಂದ ಹೊರಗಡೆ ಬರಲು ಏನು ಮಾಡಬೇಕು ನಾನು ಎಂದು ವ್ಯಾಪಾರಿ ಕೇಳುತ್ತಾನೆ. ಸಮಸ್ಯೆಗಳನ್ನು ಪೋಷಿಸಬಾರದು. ಹೌದು, ಮೊದಲು ನಿಮ್ಮ ಮನಸ್ಸನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ. ಕಷ್ಟಗಳು ಸ್ವಲ್ಪವೂ ನಿನ್ನ ಬಳಿ ಸುಳಿಯುವುದಿಲ್ಲ. ಕಷ್ಟ ಬಂದಾಗ ಮನಸ್ಫೂರ್ತಿ ಅದನ್ನು ಒಪ್ಪಿಕೊಂಡರೆ ಕಷ್ಟಗಳು ನಿನ್ನಲ್ಲೇ ಉಳಿದುಕೊಳ್ಳುತ್ತವೆ. ಇಲ್ಲ, ನಾನು ಇದನ್ನು ಎದುರಿಸಬೇಕು, ಕಷ್ಟಗಳನ್ನು ಎದುರಿಸಿ ಮತ್ತೆ ನಾನು ಮೊದಲಿನಂತೆ ಆಗುತ್ತೇನೆ, ಈಗ ಈ ಕಷ್ಟಗಳನ್ನು ಎದುರಿಸಿದರೆ ನಾನು ಮೇಲೆ ಬರಬಹುದು, ಆಗ ನಿನ್ನನ್ನು ಬಿಟ್ಟು ಹೋದವರು ಮತ್ತೆ ನಿನ್ನತ್ತ ಸುತ್ತುವರಿಯುತ್ತಾರೆ ಎಂದು ಸನ್ಯಾಸಿ ಒಂದು ಹೂವಿನ ಗಿಡವನ್ನ ತೋರಿಸುತ್ತಾರೆ. ಬೋಗನ್ ವಿಲ್ಲಾ ಎಂದು ಕರೆಯಲ್ಪಡುವ ಈ ಮರ ಒಣಗಿ ಹೋಗಿದೆ. ಇದರ ಹೂವು ಎಲ್ಲರನ್ನು ಆಕರ್ಷಿಸುತ್ತದೆ. ಅದಕ್ಕೆ ನೀರು ಹಾಕಿದರೂ ಕೂಡ ಹೂವು ಬಿಡುತ್ತದೆ. ಆದರೆ ಒಂದು ವೇಳೆ ಯಾರಾದರೂ ಅದಕ್ಕೆ ನೀರು ಹಾಕಿ ಪೋಷಿಸಿದರೆ ಅದು ಇನ್ನಷ್ಟು ಹಚ್ಚ ಹಸಿರಿನಿಂದ ಕೊಂಗೊಳಿಸುತ್ತದೆ. ಸಮಸ್ಯೆಗಳು ಕೂಡ ಹಾಗೆಯೇ, ನೀನು ಅದನ್ನು ಪೋಷಿಸಿದರೆ ಅದು ಇನ್ನಷ್ಟು ಹೆಚ್ಚಾಗುತ್ತದೆ, ಬೆಳೆಯುತ್ತಲೇ ಹೋಗುತ್ತದೆ. ಅದರ ಬದಲಿಗೆ ಸಮಸ್ಯೆಗಳಿಗೆ ನೀವು ಹೆದರದೆ ಸಮಸ್ಯೆಗಳನ್ನೇ ನೀವೇ ಹೆದರಿಸಿದರೆ ಅದು ತನ್ನಷ್ಟಕ್ಕೆ ತಾನೇ ಹಿಂದೆ ಸರಿಯುತ್ತದೆ ಎನ್ನುತ್ತಾರೆ. ಸನ್ಯಾಸಿಯ ಮಾತನ್ನು ಕೇಳಿದ ವ್ಯಾಪಾರಿ ಅವರ ಮಾತನ್ನು ಮತ್ತೆ ನೆನಪಿಸಿಕೊಳ್ಳುತ್ತಾನೆ. ಪ್ರಕೃತಿಯು ನಮಗೆ ಅನೇಕ ಮಾರ್ಗಗಳನ್ನು ತೋರಿಸುತ್ತದೆ. ದಟ್ಟವಾದ ಹೂವುಗಳ ಸೌಂದರ್ಯವನ್ನು ನೋಡಿ ಯಾರಾದರೂ ನೀರು ಹಾಕಿದಾಗ ಆ ಬೋಗನ್ವಿಲ್ಲಾ ಸುಂದರವಾಗುತ್ತದೆ. ಅದು ಪ್ರಕೃತಿ ನಮಗೆ ಕಲಿಸಿದ ಪಾಠ. ನೀವು ಜೀವನದಲ್ಲಿ ಮುನ್ನಡೆಯಿರಿ. ನಿಮ್ಮ ಸಂಕಟಗಳನ್ನು ಕಡಿಮೆ ಮಾಡಿಕೊಳ್ಳಬೇಕಾದರೆ ನೀವೇ ಸರಿಯಾದ ದಾರಿ ಹುಡುಕಿಕೊಳ್ಳಿ. ನೀವು ಸರಿಯಾದ ದಾರಿಯಲ್ಲಿ ಪಯಣಿಸಿದರೆ ನಿಮ್ಮನ್ನು ಬಿಟ್ಟು ಹೋದವರೆಲ್ಲ ನಿಮ್ಮ ಬಳಿಗೆ ಮರಳಿ ಬರುತ್ತಾರೆ ಎಂದು ಸಾಧುಗಳು ಹೇಳಿದ ಮಾತುಗಳು ಆ ವ್ಯಾಪಾರಿಗೆ ಅರ್ಥವಾಗುತ್ತದೆ.
ಅಲ್ಲಿಂದ ಮುಂದೆ ಆತನ ಜೀವನವೇ ಬದಲಾಗಿ ಹೋಗುತ್ತದೆ. ಹೀಗೆ ನಮ್ಮ ಜೀವನದಲ್ಲಿ ಎಷ್ಟೋ ಜನ ಒಂದಲ್ಲ ಒಂದು ರೀತಿಯ ಪಾಠ ಕಲಿಸೋದಕ್ಕೆ ಬಂದೇ ಬರ್ತಾರೆ. ಆದರೆ ನಾವು ಅವರು ಕಲಿಸಿದ ಪಾಠವನ್ನು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಮತ್ತೆ ಯಾವತ್ತೂ ಅಷ್ಟೇ ಆಗೋಗಿರೋ ತಪ್ಪನ್ನು ಮತ್ತೆ ಮಾಡಬಾರ್ದು. ಆ ತಪ್ಪುಗಳಿಗೆ ನಾವು ಹೆಚ್ಚು ಚಿಂತೆ ಮಾಡಿದ್ರೆ ಅಥವಾ ಅದನ್ನು ಯಾವಾಗಲೂ ಯೋಚನೆ ಮಾಡ್ತಾ ಹೀಗಾಯಿತು ಹಾಗಾಯಿತು ಅಂತ ಕೊರಗ್ತಾ ಇದ್ರೆ ಖಂಡಿತವಾಗ್ಲೂ ನಮಗೆ ಆ ಒಂದು ಸಮಸ್ಯೆಗಳು ಪರಿಹಾರನೇ ಆಗೋದಿಲ್ಲ. ಆದರೆ ಯಾವಾಗ ಇದೆಲ್ಲ ಜೀವನದಲ್ಲಿ ಇದ್ದಿದ್ದೆ ಈ ವಿಚಾರಕ್ಕೆ ನಾವು ತಲೆ ಕೆಡಿಸ್ಕೋಬಾರ್ದು. ನಾನು ಇದನ್ನೆಲ್ಲ ಮೀರಿ ಮೆಟ್ಟಿ ನಿಲ್ಲಬೇಕು ಅಂತ ನಿರ್ಧಾರ ಮಾಡ್ತೀರೋ ಆಗ ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗಳು ಒಂದೊಂದೇ ಕಣ್ಮರೆಯಾಗ್ತಾ ಹೋಗುತ್ತೆ. ನೋವನ್ನು ಮರೆಯೋದಕ್ಕೆ ನಾವು ಎಷ್ಟೊಂದು ದಾರಿಗಳನ್ನು ಹುಡುಕೋಬಹುದು. ಆದರೆ ನಾವೇನು ಮಾಡ್ತೀವಿ ಅಂದರೆ ಬಂದಿರೋ ನೋವುಗಳನ್ನು ಹೆಚ್ಚು ಚಿಂತೆ ಮಾಡ್ತಾ ಅದರಲ್ಲೇ ಮುಳುಗೋಗ್ತೀವಿ. ಅಯ್ಯೋ ಕಷ್ಟ ಬಂತಲ್ಲ ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ತು ಕೂತ್ ಬಿಡ್ತೀವಿ. ಹೀಗಾದಾಗ ಮಾತ್ರನೇ ನಮಗೆ ಸಮಸ್ಯೆಗಳು ಇನ್ನೂ ಹೆಚ್ಚು ಭಾರ ಅನ್ಸೋದಕ್ಕೆ ಶುರುವಾಗತ್ತೆ. ಆದರೆ ನಾವು ಯಾವಾಗ ಅಳೋದನ್ನು ಬಿಟ್ಟು ಚಿಂತೆ ಮಾಡೋದನ್ನು ಬಿಟ್ಟು ಕೊರಗೋದನ್ನು ಬಿಟ್ಟು ಇದೆಲ್ಲ ಜೀವನದಲ್ಲಿ ಇದ್ದಿದ್ದೆ ಆದರೆ ನನ್ನ ಖುಷಿ ನನಗೆ ಮುಖ್ಯ, ಈ ಖುಷಿ ಇದೆಯಲ್ಲ ಇದೇ ಶಾಶ್ವತ, ಇದೇ ನಾನು ಮಾಡಬೇಕಾಗಿರೋ ಮೊದಲನೇ ಕರ್ತವ್ಯ ನನ್ನ ಜೀವನದಲ್ಲಿ ಅಂತ ನೀವು ಯಾವಾಗ ಅದನ್ನು ಸ್ವೀಕರಿಸಿ ಮುಂದೆ ಸಾಗ್ತೀರೋ ಅಥವಾ ನಿಮ್ಮೋರಿಗೋಸ್ಕರ ನೀವು ಬದುಕೋದನ್ನು ನಿರ್ಧಾರ ಮಾಡ್ತೀರೋ ಆಗ ನೀವು ಯಾವತ್ತೂ ಸೋಲೋದಿಲ್ಲ. ನಿಮ್ಮವ್ರ ಮುಂದೆ ನೀವು ಬೆಳೆದು ನಿಲ್ಲಬೇಕು, ಅದನ್ನು ಬಿಟ್ಟು ಕುಗ್ಗಬಾರ್ದು, ಅವ್ರಿಗೆ ಇನ್ನೂ ಹೆಚ್ಚು ನೋವು ಕೊಡಬಾರ್ದು. ನಿಮ್ಮವರು ನಿಮ್ಮಿಂದ ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಟಿರ್ತಾರೆ. ನನ್ನ ಮಗ ಅಥವಾ ನನ್ನ ಮಗಳು, ತಂಗಿ, ತಮ್ಮ, ಅಕ್ಕ, ಹೀಗೆ ಏನೇ ಇರಬಹುದು, ನನಗೆ ಇವರು ಏನಾದರೂ ಒಂದು ಕಾನ್ಫಿಡೆನ್ಸ್ನ ಕೊಡ್ತಾರೆ ಲೈಫಲ್ಲಿ, ಅಥವಾ ನನ್ನನ್ನು ಚೆನ್ನಾಗಿ ನೋಡ್ಕೋತಾರೆ, ಅಥವಾ ನಮ್ಮ ಜೀವನಕ್ಕೆ ಒಂದು ದಾರಿ ಆಗ್ತಾರೆ ಅಂತ ಅವರು ಎಷ್ಟೋ ಕನಸನ್ನು ನಿಮ್ಮ ಬಗ್ಗೆ ಕಟ್ಕೊಂಡಿರ್ತಾರೆ. ಆದರೆ ನೀವು ಯಾವುದೋ ಒಂದು ಕಷ್ಟ ಎದುರಾಯಿತು ಅಥವಾ ಎಲ್ಲೋ ಒಂದು ಸಣ್ಣ ಪುಟ್ಟ ವಿಚಾರದಲ್ಲಿ ಸೋತು ಹೋದೆ ಅಂತ ಅದನ್ನೇ ನಿಲ್ಲಿಸ್ಬಿಟ್ರೆ ಅಥವಾ ಜೀವನದಲ್ಲಿ ಮುಂದುವರಿಯೋದನ್ನೇ ಬಿಟ್ಟುಬಿಟ್ರೆ ನೀವು ಯಾವತ್ತೂ ಬದುಕಲ್ಲಿ ಒಂದು ಎತ್ತರದ ಸ್ಥಾನಕ್ಕೆ ಹೋಗೋಕೆ ಆಗಲ್ಲ. ಯಾವತ್ತೂ ಅಷ್ಟೇ ನಮ್ಮನ್ನು ನಾವು ಕೀಳಾಗಿ ಕಾಣಬಾರ್ದು. ನಾವು ಹೇಗೆ ಇದ್ರೂ ನಾವು ಒಂದು ಲೆವೆಲಲ್ಲೇ ಇದ್ದೀವಿ ಅನ್ನೋ ರೀತಿ ನಾವು ಥಿಂಕ್ ಮಾಡಬೇಕು. ಆಗ ಮಾತ್ರನೇ ಇದನ್ನೆಲ್ಲ ಒಂದು ಪಾಸಿಟಿವ್ ಥಿಂಕಿಂಗ್ ಅಥವಾ ಒಂದು ಸಕಾರಾತ್ಮಕ ಬದಲಾವಣೆ ಅಂತ ಹೇಳ್ಬೋದು. ಈ ಥರ ನಮ್ಮಲ್ಲಿ ಯಾವಾಗಲೂ ಅಷ್ಟೇ ನೆಗೆಟಿವಿಟಿ ಇರೋ ಮೈಂಡ್ಸೆಟ್ಟನ್ನು ಬಿಟ್ಟು ಪಾಸಿಟಿವ್ ಥಿಂಕಿಂಗನ್ನು ಮಾಡಿದಾಗ ಮಾತ್ರ ನಾವು ಎಲ್ರಿಗಿಂತ ಚೆನ್ನಾಗಿ ಬದುಕೋಕ್ಕೆ ಸಾಧ್ಯ. ಇಲ್ಲಿ ಹೆದರ್ಕೊಂಡಷ್ಟು ಜನ ಹೆದರಿಸ್ತಾನೆ ಇರ್ತಾರೆ, ಆದರೆ ನಾವೇ ತಿರುಗಿ ಬಿದ್ದಾಗ ಅವರು ನಮ್ಮ ಜೀವನದಿಂದಾನೇ ಓಡ್ ಹೋಗ್ತಾರೆ. ಯಾಕೆ ಅಂದರೆ ನಾವು ಹೆದರಿಸೋ ಮಟ್ಟಕ್ಕೆ ಬಂದಾಗ ಮಾತ್ರ ಅವ್ರಿಗೆ ಅರ್ಥ ಆಗೋದು ಇವರಿಂದ ನನಗೂ ಕೂಡ ಅಪಾಯ ಇದೆ, ಇವರನ್ನ ಹೆದರಿಸೋಕ್ಕೋದ್ರೆ ನನ್ನ ಜೀವನನೇ ಏನು ಬೇಕಾದರೂ ಆಗ್ಬೋದು ಅನ್ನೋ ರೀತಿ ಅವರು ಕೂಡ ಯೋಚನೆ ಮಾಡ್ತಾರೆ. ಅಂದರೆ ನೀವು ಹೋಗ್ಬಿಟ್ಟು ಅವ್ರಿಗೆ ಹೊಡಿಬೇಕು ಬಡಿಬೇಕು ಅಂತ ಅಲ್ಲ, ನೀವು ನಿಮ್ಮ ಕಾಲ ಮೇಲೆ ನಿಂತ್ಕೋಬೇಕು. ಹೇಗಾದರೂ ಸರಿ ನಾನು ಈಗಿರೋ ಅಂತಹ ಕೆಟ್ಟ ಪರಿಸ್ಥಿತಿಯಿಂದ ಹೊರಗಡೆ ಬಂದು ನನ್ನನ್ನು ಯಾರು ಚೀಪಾಗಿ ಕಂಡ್ರು ಅಥವಾ ಕೀಳಾಗಿ ನೋಡಿದ್ರೋ ಅವ್ರಿಗಿಂತ ಒಂದು ದೊಡ್ಡ ಲೆವೆಲಲ್ಲಿ ನಾನು ಬೆಳಿಬೇಕು ಅಂತ ನಿರ್ಧಾರ ಮಾಡಿ ಅವತ್ತು ನೀವು ಅರ್ಧಂಬರ್ಧ ಗೆದ್ದಂತೇ ಅರ್ಥ. ಮತ್ತು ಅದಕ್ಕೆ ಬೇಕಾದಂತಹ ಎಲ್ಲ ತಯಾರಿಗಳನ್ನು ಮಾಡಿಕೊಂಡು ನೀವು ಬೆಳೆದು ತೋರಿಸಿ, ಆಗ ನಿಮ್ಮನ್ನು ಯಾರು ಚೀಪಾಗಿ ಕೀಳಾಗಿ ಕಂಡ್ರು ನೋಡಿ ಅವರೇ ನಿಮ್ಮ ಎದುರುಗಡೆ ಬಂದು ಕೈ ಕಟ್ಟಿ ನಿಂತ್ಕೋತಾರೆ. ಇದು ನೂರಕ್ಕೆ ನೂರರಷ್ಟು ಸತ್ಯವಾದ ಮಾತು. ಬಟ್ ಯಾವುದು ಒಂದು ದಿನದಲ್ಲಿ ಆಗೋದಿಲ್ಲ, ಈಗ ನಾನು ಹೇಳ್ತಿದ್ದೀನಿ ಅಂದರೆ ಅದು ನಾಳೆನೇ ಆಗಿಬಿಡೋದಿಲ್ಲ. ನಿಮ್ಮ ನಿರಂತರ ಪ್ರಯತ್ನ, ನಿಮ್ಮ ಒಂದು ಕರ್ತವ್ಯ ಪಾಲನೆ, ಶ್ರಮ, ಮತ್ತು ನಿಮಗೆ ಎಲ್ಲವನ್ನು ಮಾಡೇ ಮಾಡ್ತೀನಿ ಅನ್ನೋ ನೀವು ತಂದುಕೊಳ್ಳೋ ಆತ್ಮವಿಶ್ವಾಸ, ಧೈರ್ಯ, ಇವೆಲ್ಲ ಇದ್ದಾಗ ಮಾತ್ರ ಒಬ್ಬ ವ್ಯಕ್ತಿ ಜೀವನದಲ್ಲಿ ಎತ್ತರಕ್ಕೆ ಬರೋಕ್ಕೆ ಸಾಧ್ಯ. ಮೊದಲು ಅದನ್ನು ಮಾಡಿ ಖಂಡಿತ ನೀವು ಅಂದ್ಕೊಂಡಂಗೆ ಬದುಕೇ ಬದುಕ್ತೀರ. ಓಕೆನಾ ಸ್ನೇಹಿತರೆ, ಈ ಒಂದು ಸಂದೇಶ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿಯ ಸ್ಫೂರ್ತಿದಾಯಕ ಸಂದೇಶಗಳನ್ನು ತಿಳ್ಕೊಳ್ಳೋಕ್ಕೋಸ್ಕರ ನಮ್ಮ ಪ್ರಪಂಚವಾಣಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಥ್ಯಾಂಕ್ ಯು.